Hi guys, welcome back to our channel. A very happy Independence Day to everyone. ಸೊ ಇದು 75ನೇ ವರ್ಷದ ಅಮೃತ ಮಹೋತ್ಸವ. ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕರೆ ಕೊಟ್ಟಿದ್ದಾರೆ, ಹರ್ ಘರ್ ತಿರಂಗ ಆಜಾದಿ ಕಾ ಅಮೃತ್ ಮಹೋತ್ಸವ ಅಂತ ಹೇಳ್ಬಿಟ್ಟು. ಸೊ ನಾವಂತೂ ನಮ್ಮ ಮನೆ ಹತ್ರ ಬಾವುಟನ ಹಾರಿಸಿದೀವಿ. ಸೊ ನೀವೆಲ್ಲಾನು ನಿಮ್ಮ ಮನೆ ಹತ್ರ ಫ್ಲವರ್ ಹಾರ್ಸ್ ಮಾಡಿದ್ದೀರಾ ಅಂತ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತೆ ಕಾಮೆಂಟ್ ಮಾಡಿ ಹೇಗೆ ಮಾಡಿದ್ರಿ ಅಂತ ಮೂರು ಬಣ್ಣ ನಡುವೆ ಚಕ್ರವು ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು ಧ್ವಜದ ಭಕ್ತಿ ನಮ್ಮ ಶಕ್ತಿ ನಾಡ ಗುಡಿಯ ಮೆರವುದು ಏರುತಿಹದು ಹಾರುತಿಹದು ನೋಡು ನಮ್ಮ ಬಾವುಟ ತೋರುತಿಹದು ಹೊಡೆದು ಹೊಡೆದು ಬಾನಿನಗಲ ಪಟ ಪಟ. ಸೊ ನಾವು ಹೇಗೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ ಅಂದರೆ ನಾವೆಲ್ಲ ಬೈಕ್ ರೈಡ್ ಹೋಗಿದ್ವಿ. ಸೊ ಎಲ್ಲರೂ ಎಸ್ ಟಿ ಮಾಲಲ್ಲಿ ಇವ್ರದ್ದೆಲ್ಲ ಒಂದು ಗ್ರೂಪ್ ಇದೆ, ಎಸ್ ಟಿ ಮಾಲ್ ಹತ್ರ ಗ್ಯಾದರ್ ಆಗಿದ್ರು. ಆಮೇಲೆ ಅಲ್ಲಿಂದ ರೈಡ್ ಮಾಡಿಕೊಂಡು ರ್ಯಾಲಿ ಅಂತನೂ ಅಲ್ಲ, ಒಂಥರ ರೈಡ್ ಥರ ನಂದಿ ಹಿಲ್ಸ್ ಹತ್ರ ಒಂದು ಹೋಟೆಲ್ ಇದೆ, ವಿಲೇಜ್ ಹಟ್ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲನೂ ಗ್ಯಾದರ್ ಆಗಿ ಅಲ್ಲಿ ಫ್ಲಾಗ್ ಹಾಯ್ಸ್ ಮಾಡಿ ಆಮೇಲೆ ಅಲ್ಲೆಲ್ಲನೂ ಬ್ರೇಕ್ಫಾಸ್ಟ್ಗೆಲ್ಲನೂ ಅರೇಂಜ್ ಆಗಿತ್ತು. ಅಲ್ಲಿ ಎಲ್ಲ ಸೂಪರ್ ಬೈಕ್ಸ್ ಮತ್ತು ಸೂಪರ್ ಕಾರ್ಸ್, ಕೆಲವೊಂದು ಕಾರ್ಸ್ ಬಂದಿತ್ತು. ಬೈಕ್ಸ್ ಅಂತೂ ಒಂದೊಂದು ಅಷ್ಟೇ ಸೂಪರಾಗಿತ್ತು. ಒಂದು ಆರ್1 ZX10R, ಅಯಬುಜಾ, ಡುಕಾಟಿ, ಹೇಳೋಕ್ಕೆ ನಮಗೆ ಅಷ್ಟು ಹೆಸರು ಗೊತ್ತಿಲ್ಲ, ನನಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ. ಬಟ್ ಎಲ್ಲನೂ ಲಕ್ಸುರಿಯಸ್ ಕಾರ್ಸ್ ಮತ್ತು ಲಕ್ಸುರಿಯಸ್ ಬೈಕ್ಸ್ ಬಂದಿತ್ತು. ಲಕ್ಸುರಿಯಸ್ ಕಾರ್ಸ್ ಅಂತ ಬೈಕ್ಸ್ ಅಂತಲೇ ಅಲ್ಲ, ಪ್ರತಿಯೊಂದು ಒಂದು RX ಇಂದ ಹಿಡಿದು ಪ್ರತಿಯೊಬ್ಬರೂ ಬಂದಿದ್ರು. ಈ RX ಅವ್ರದ್ದು ಏನು ಕಾಮಿಡಿ ಅಂತ ಅಂದರೆ, ಅವರು ಎಲ್ಲೇ ಆಗಲಿ, ಲಾಸ್ಟ್ ಇಯರು ನಾವು ಹೋಗಿದ್ವಿ ರೈಡ್ ಅಂತ ಹೇಳ್ಬಿಟ್ಟು, ರಿಪಬ್ಲಿಕ್ ಡೇ ರೈಡ್ ಅಂತ ಹೋಗಿದ್ವಿ ನಂದಿ ಉಪಚಾರ ಹತ್ರ ನಾವು ಹೋಗಿದ್ದಿದ್ದು. ಅಲ್ಲೇನಾಯಿತು ಅಂತಂದರೆ, ಈ RX ಅವ್ರದ್ದು ಒಂದು ಗ್ಯಾಂಗ್ ಇದೆ. ಅವರು ಸೂಪರ್ ಬೈಕ್ಸ್ ಅವ್ರಿಗೆ ಒಂಥರ ಟಾಂಟ್ ಕೊಟ್ಟಂಗೆ ಆಗುತ್ತದು. ಇವ್ರು ಸೂಪರ್ ಬೈಕ್ಸ್ ಎಲ್ಲನೂ ಸೈಲೆನ್ಸರ್ ಎಲ್ಲ ಹಾಕಿಸ್ಕೊಂಡು ಅವರು ರೋಡ್ ಸೌಂಡ್ಗೋಸ್ಕರ ಸೈಲೆನ್ಸರ್ ಜೋರಿಗೆ ಸೌಂಡ್ ಬರಲಿ ಅಂತ ಹೇಳ್ಬಿಟ್ಟು ಅಷ್ಟೊಂದು ಲಕ್ಷ ಕೊಟ್ಟು ಅವರು ಇದು ಮಾಡ್ಕೊತಾರೆ. ಬಟ್ RX ಅವ್ರದ್ದು ಹೆಂಗಿರುತ್ತೆ ಅಂದರೆ, ಅವ್ರು ಜಸ್ಟ್ ಕೊಡ್ತಾರೆ. ಅವರು ಇವ್ರಿಗೆ ಟಾನ್ ಕೊಟ್ಟಂಗೆ, ನೀವು ಅಷ್ಟೊಂದು ಲಕ್ಷ ಕೊಟ್ಟು ಬೈಕ್ ತೊಗೋತೀರಾ, ನಿಮ್ದಕ್ಕಿಂತ ಸೌಂಡ್ ಜಾಸ್ತಿ ಬರುತ್ತೆ ಅನ್ನೋ ಥರ ಇರುತ್ತೆ. ಬಟ್ ತುಂಬ ಜಾಸ್ತಿ ಸೌಂಡ್ RX ಅಂತಲ್ಲ, ಯಾವುದೇ ಆಗಲಿ ತುಂಬ ಒಟ್ಟಿನಲ್ಲಿ ಇರಿಟೇಟ್ ಆಗೋಗ್ಬಿಡುತ್ತೆ. ಈ ಬೈಕ್ ನೋಡಿ ತುಂಬ ಚೆನ್ನಾಗಿದೆ. ಫುಲ್ ರ್ಯಾಪಿಂಗ್ ಮಾಡಿಸಿದ್ದಾರೆ, ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇದು ಅಷ್ಟೇ, ಇದು ಲೈಟಾಗಿ ಬ್ಲ್ಯಾಕ್ ಮೇಲೆ ಮಾಡಿಸಿರೋದು. ಸೊ ಹಯಬುಜಾ ಎಲ್ಲ ಚೆನ್ನಾಗಿದೆ ಒಂಥರ ಬೈಕ್ಸ್ ಎಲ್ಲ ನೋಡೋಕ್ಕೇ ಈ ಲಕ್ಸುರಿಯಸ್ ಬೈಕ್ಸು ನೋಡೋಕ್ಕೆ ಒಂಥರ ಖುಷಿ. ಇನ್ನೊಂದೇನಂತ ಅಂದರೆ, ನಾವು 4 ಮೆಂಬರ್ಸ್ ಕಾರಲ್ಲಿ ಹೋದ್ವಿ. ನಿತಿನ್ ಬೈಕಲ್ಲಿ ಬಂದರು. ಬಟ್ ನಾವು ಕಾರಲ್ಲಿ ಫಾಸ್ಟಾಗಿ ಹೋಗ್ತಿದ್ವಿ, ಅವರೆಲ್ಲ ವೆಯ್ಟ್ ಮಾಡ್ಕೊಂಡು ಬಂದರು. ಸೊ ನಾವು ವಿಲೇಜ್ ಹತ್ರ ಹೋಗಿದ ತಕ್ಷಣ ನನಗಂತೂ ಫುಲ್ಲು ಡಿಸಪಾಯಿಂಟ್ ಆಗೋಯಿತು. ಯಾಕೆಂದರೆ ಒಂದು ಕಾರು ಇಲ್ಲ, ಒಂದು ಬೈಕು ಇಲ್ಲ.
ನನಗೇನು ಅನಿಸ್ಬಿಟ್ಟು ನಾವು ಲೇಟಾಗಿ ಬಂದ್ವಾ ಇಲ್ಲ ಎಲ್ಲರೂ ಬೇರೆ ಕಡೆ ಹೋಗಿದ್ದಾರಾ ಅನ್ನೋದು ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗೋಯಿತು. ಆಮೇಲೆ ಅಟ್ಲೀಸ್ಟ್ ನಾವು ಬಂದಿದ್ದೀವಿ ಅಷ್ಟು ದೂರದಿಂದ, ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲರೂ ಕೊಂಬೋ ಬ್ರೇಕ್ಫಾಸ್ಟ್ ತೊಗೋತೀವಿ. ಇನ್ನೇನು 2 ಸ್ಪೂನ್ಸ್ ಬ್ಯಾಗ್ ಇಟ್ಕೊಂಡಿದ್ದೆ ಅನಿಸುತ್ತೆ ನಾನು ಇಡ್ಲಿನ. ಸೊ ಸಡನ್ನಾಗೆಲ್ಲ ಕಾರ್ಸು ಬೈಕು ಒಂದೇ ಸರಿ ಹೆಂಗೆ ಬಂದು ಒಂದೇ ಸರಿ ಅಟ್ಯಾಕ್ ಮಾಡೋ ಥರ ಎಲ್ಲರೂ ಒಂದೇ ಸರಿ ಬಂದುಬಿಟ್ರು. ಒಂದೇ ಸರಿ ಫುಲ್ ಕ್ರೌಡು, ಫುಲ್ ಬೈಕ್ಸು, ಫುಲ್ ಕಾರ್ಸು. ನನಗಂತೂ ಫುಲ್ ಎಕ್ಸೈಟ್. ನನಗಂತೂ ಟಿಫನ್ ಸಹಿತ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಖುಷಿ ಆಗಿಬಿಡ್ತು. ಈ ಬೈಕ್ಸ್ ಎಲ್ಲ ಒಂಥರ ಖುಷಿ ಕೊಡ್ತು ಅಂತಂದರೆ, ಈ ಕಾರ್ಸಪ್ಪ 2 ಸೀಟರ್ ಕಾರ್ಸು, ಸೂಪರ್ ಕಾರ್ಸು ಇವೆಲ್ಲನೂ ಒಂದೊಂದು ಡಿಫ್ರೆಂಟ್. ಆ್ಯಕ್ಚುಲಿ ಇವತ್ತು ಬಂದಿದ್ದು ತುಂಬ ಕಡಿಮೆ ಕಾರ್ಸು. ಬಟ್ ಲಾಸ್ಟ್ ಇಯರ್ ನಾವು ಹೋಗಿದ್ದಾಗಂತೂ ಲ್ಯಾಂಬರ್ಗಿನಿ ಎಲ್ಲ ಪಾಶ್ ಕಾರ್ಸ್ಗಳು ಸಕ್ಕತ್ತಾಗಿತ್ತು. ನನಗೆ ಈ ಬೈಕಿನ ಕಾರ್ಸ್ಗಳನ್ನ ನೋಡಬೇಕು ಅಂತ ತುಂಬ ಎಕ್ಸೈಟೆಡ್ ಆಗಿದೆ. ಸೊ ಅಷ್ಟು ಡಿಸಪಾಯಿಂಟ್ ಏನಾಗಲಿಲ್ಲ, ಬಟ್ ಬಂದಿತ್ತು. ತುಂಬ ಅಲ್ದಿದ್ರು 4-5 ಬಂದಿತ್ತು ಕಾರ್ಸು, ಚೆನ್ನಾಗಿತ್ತು ಅದೂ.
ಇವ್ರು ನೋಡಿ, ಇವರೇ ನಿತಿನ್ ಅವ್ರ ಫ್ರೆಂಡು. ಸೊ ಅವ್ರದ್ದೇ ಅದು ಕಾರು. ಚೆನ್ನಾಗಿದೆ ಲಕ್ಸುರಿಯಸ್ ಆಗಿ. ಚೆನ್ನಾಗಿ ಕಾಣುತ್ತದೆ. ನೋಡಿ ನಂದಿ ಹಿಲ್ಸ್ ನೋಡಿ, ಎಷ್ಟು ಮೇಲೆಲ್ಲ ಫುಲ್ ಕ್ಲೌಡಿ ಫಾಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಯಾರಾದರೂ ಪ್ಲ್ಯಾನ್ ಮಾಡೋಂಗಿದ್ರೆ ಹೋಗಿ ಬನ್ನಿ. ಅಂದರೆ ಅರ್ಲಿ ಮಾರ್ನಿಂಗ್ ಬಿಡಬೇಕು. ನಾವು 7 ಎಲ್ಲ ರೀಚ್ ಆಗಿದ್ವಿ ಅಷ್ಟೊತ್ತಿಗೆ, 7 o'clock ಹಂಗೆನ. ಒಂದು 8:30ವರೆಗೂ ಇರುತ್ತೆ ಫ್ಲಾಗು. ಬಟ್ ಅರ್ಲಿ ಮಾರ್ನಿಂಗ್ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕ್ಲೌಡಿ ವೆದರ್ ಎಲ್ಲನೂ.